ಪ್ರೈಸ್ ದಿ ಲಾರ್ಡ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನಾನು ಪಾಸ್ಟರ್ ಆಲ್ಫನ್ಸ್ ಡೆಮೆಲ್ಲೋ, ಗ್ರೇಸ್ ಅಂಡ್ ಟ್ರೂತ್ ಮಿನಿಸ್ಟ್ರೀಸ್ ಶಿವಮೊಗ್ಗದಿಂದ. ಸ್ವಲ್ಪ ಸಮಯ ದೇವ್ರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಅದಕ್ಕಿಂತ ಮೊದಲು ನಾವು ಪ್ರಾರ್ಥನೆ ಮಾಡಿಕೊಳ್ಳುವ. ಸರ್ವಶಕ್ತ ತಂದೆಯ ಪರಲೋಕದವರೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತೇವೆ. ಈ ಒಂದು ಸಮಯದಲ್ಲಿ ಸ್ವಾಮಿ ನಿನ್ನ ಸಂಧಾನದಲ್ಲಿ ಬಂದಿದ್ದೇವೆ. ನಿನ್ನ ವಾಕ್ಯವನ್ನು ಧ್ಯಾನಿಸೋಸ್ಕರ ಈ ಒಂದು ಮಾಧ್ಯಮ ಮೂಲಕ ವೀಕ್ಷಿಸುವ ಎಲ್ಲ ದೇವಜನರು ಹಾಗೂ ಸೋಷಿಯಲ್ ಮೀಡಿಯಾ ಮೂಲಕ ವೀಕ್ಷಿಸುವ ಪ್ರತಿಯೊಬ್ಬ ದೇವಜನರು ನಿನ್ನ ಕರಗಿಟ್ಟು ಪ್ರಾರ್ಥನೆ ಮಾಡ್ತೇನೆ ಸ್ವಾಮಿ. ಪ್ರತಿಯೊಬ್ಬರ ಹೃದಯದ ಅಂತರಾರ್ಥವನ್ನು ಬಲ್ಲ ದೇವರು ನೀನು. ಅವರು ಹಾದು ಹೋಗುವ ಪರಿಸ್ಥಿತಿಗಳು, ಸ್ಥಿತಿಗತಿಗಳು ಎಲ್ಲವನ್ನು ಬಲ್ಲವನಾಗಿದ್ದೀವಿ ಸ್ವಾಮಿ. ಪ್ರತಿಯೊಬ್ಬರ ಜೊತೆಗೆ ನೀನು ಮಾತಾಡು ಅಪಾದೇವರ ಸ್ವಾಮಿ. ಅವರಿಗೆ ಸಂತೈಸು, ಸಮಾಧಾನ ಪಡಿಸು, ಬಲಪಡಿಸು, ಆಧರಿಸು. ಅವರೆಲ್ಲ ಪ್ರಶ್ನೆಗಳಿಗೆ ನೀನು ಉತ್ತರವಾಗಿ ನೀನು ಮಾತಾಡು ಸ್ವಾಮಿ. ಕರ್ತನೆ, ನಿನಗೆ ಅಸಾಧ್ಯವಾದ ಯಾವುದಿಲ್ಲ, ನಿನಗೆಲ್ಲವೂ ಸಾಧ್ಯ. ಅಸ್ವಸ್ಥ ಜನರಿಗೆ ನೀವು ವಾಕ್ಯಗಳ ಮೂಲಕ ದೂತನಿಂದ ಕಳಿಸಿ ಸ್ವಸ್ಥ ಉಂಟು ಮಾಡಬೇಕಾಗಿ ಪ್ರಾರ್ಥನೆ ಮಾಡ್ತೇನೆ. ಕಷ್ಟ ಸಂಕಟದ ಜನರು ಅವ್ರನ್ನ ಆ ಪರಿಸ್ಥಿತಿನ ಮಾರ್ಪಡಿಸಿ ಸಂತೋಷ ಉಲ್ಲಾಸದಿರುವಂತೇ ಮಾಡಬೇಕಾಗಿ ಪ್ರಾರ್ಥನೆ ಮಾಡ್ತೇನೆ ಸ್ವಾಮಿ. ನೀತಿವಂತರ ಗುಡಾರದಲ್ಲಿ ಹರ್ಷ ಉಲ್ಲಾಸಗಳಿರುವ ಚಿನ್ನ ಮೇರೆಗೆ ಸ್ವಾಮಿ, ಹರ್ಷ ಉಲ್ಲಾಸ ನಲಿದಾರಂತೇ ಮಾಡಬೇಕಾಗಿ ಬಿಡ್ತೇನೆ. ವಾಕ್ಯ ಮೂಲಕ ಬಲಪಡಿಸು, ಉಚ್ಚಿವಿಸು. ನೀನು ಮಹಿಮೆ ಒಂದು ಸಮಸ್ತ ಘನಮಾನ ಮಹಿ ಇನ್ನೊಬ್ಬರಿಗೆ ಸಲ್ಲಿಸ್ತಾ ಯೇಸು ಕ್ರಿಸ್ತನ ಹೆಸರಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇನೆ. ಪರಲೋಕದ ಪರಮತಂದೆಯ ದೇವರೇ, ಆಮೇನ್. ಪ್ರೈಸ್ ದಿ ಲಾರ್ಡ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಒಳ್ಳೆಯವನು, ಆತನು ಮಾಡೋದೆಲ್ಲ ಒಳ್ಳೆಯದೇ ಆಗಿದೆ. ಆತನ ಸನ್ನಿಧಿಯಲ್ಲಿ ಪರಿಪೂರ್ಣ ಸಂತೋಷವಿದೆ. ಆತನ ಬಲಭಾಗದಲ್ಲಿ ಶಾಶ್ವತ ಭಾಗ್ಯವಿದೆ ಎಂಬುದಾಗಿ ನಾವು ಕೀರ್ತನೆ 16ನೇ ಕೀರ್ತನೆಯಲ್ಲಿ ನೋಡ್ತೇವೆ. ಆತನ ಸನ್ನಿಧಾನದಲ್ಲಿ ಅದು ವಾಕ್ಯ ನೋಡ್ಕೊಂಡು ಬರೋಣ. ಪರಿಪೂರ್ಣವಾದ ಸಂತೋಷ. ಲೋಕದಲ್ಲಿ ನಮಗೆ ಸಂತೋಷಕ್ಕೋಸ್ಕರ ನಾವು ಅನೇಕ ಕಾರ್ಯಗಳನ್ನು ಮಾಡ್ತೇವೆ. ಅನೇಕ ಹಣಕಾಸನ್ನು ಖರ್ಚು ಮಾಡಿ ಸಂತೋಷಕ್ಕೋಸ್ಕರ ಸೆಲೆಬ್ರೇಷನ್ಗಳನ್ನು ಏನೇನೋ ಮಾಡ್ತಾರೆ ಲೋಕದ ಜನ. ಆದರೆ ದೇವರ ವಾಕ್ಯದಲ್ಲಿ, ದೇವರ ಸನ್ನಿಧಾನಕ್ಕೆ ಬಂದರೆ ನಮಗೆ ಆ ಸಂತೋಷವನ್ನು ನಾವು ಯಾವುದು ಖರ್ಚಿಲ್ಲದೆ ನಾವು ಪಡೆಯಬಹುದು. ಯಾಕೆಂದರೆ ಸುರಕ್ಷಿತವಾದ ಸ್ಥಳದಲ್ಲಿ ನಾವಿರ್ತೇವೆ. ಈ ಒಂದು ಮಾಧ್ಯಮ ಮೂಲಕ ವೀಕ್ಷಿಸುವ ನೀವೆಲ್ಲರೂ ಸಹ ಅಂಥ ಅತ್ಯುತ್ತಮವಾದ ಭಾಗವನ್ನು ಆರಿಸಿಕೊಂಡಿದ್ದೀರಿ. ಲೋಕದಲ್ಲಿ ಆಚೆ ಈಚೆ ಒದ್ದಾಡಿ ಕಷ್ಟಪಡುವ ವಿಷಯ ಅಲ್ಲ, ಸಂತೋಷಕ್ಕೋಸ್ಕರ, ಕ್ಷಣಿಕ ಸಂತೋಷಕ್ಕೋಸ್ಕರ. ಆ ಸಂತೋಷ ಮಾಡೋಸ್ಕರ ಅನೇಕ ದುಶ್ಚಟಗಳು ಬಲಿಯಾಗಿ, ಅದರಿಂದ ಅನೇಕ ಅಡಿಕ್ಷನ್ಗಳು ಉಂಟಾಗಿ, ಅನೇಕ ರೋಗಗಳಿಗೆ ಒಳಗಾಗಿ ಪರಿಸ್ಥಿತಿ ಕೆಟ್ಟು ಹೋಗ್ತಿದೆ. ಕ್ಷಣಿಕ ಸಂತೋಷ ಅಥವಾ ಲೌಕಿಕ ಸಂತೋಷಕ್ಕೋಸ್ಕರ. ಆದರೆ ದೇವರು ಕೊಡುವ ಸಂತೋಷ ಅದು ಪರಿಪೂರ್ಣ ಸಂತೋಷ. ಇಲ್ಲಿ ವಾಕ್ಯ ನೋಡ್ತೇವೆ, 16ನೇ ಅಧ್ಯಾಯದಲ್ಲಿ ಕೀರ್ತನೆ 14ನೇ ಕೀರ್ತನೆಯಲ್ಲಿ ನೋಡ್ತೇವೆ 11ನೇ ವಚನ. ನೀನು ನನಗೆ ಜೀವ ಮಾರ್ಗವನ್ನು ತಿಳಿಯಪಡಿಸಿವಿ. ಯಾಕೆ ಸಂತೋಷವೆಂದರೆ ಜೀವಿಸುವ ಮಾರ್ಗ ದೇವರ ವಾಕ್ಯ ನಮ್ಗೆ ತಿಳಿಸ್ಕೊಡ್ತದೆ. ದೇವರ ವಾಕ್ಯವು ನನ್ನ ದಾರಿಗೆ ದೀಪ, ಕಾಲಿಗೆ ಬೆಳಕಾಗಿದೆ. ದೇವರ ವಾಕ್ಯವ ಬೆಳಕಲ್ಲಿ ನಡೆಯೋರು ಎಡುವುದಿಲ್ಲ. ಸರಿಯಾದ ರೀತಿಯಲ್ಲಿ, ಸರಿಯಾದ ಸ್ಥಳದಲ್ಲಿ, ಸರಿಯಾದ ಸಮಯದಲ್ಲಿ ಅವರು ಇರ್ತಾರೆ. ಇರುವಂತೆ ದೇವರು ಮಾಡ್ತಾನೆ. ಎಲ್ಲೂ ಎಡಕ್ಕೂ ಬಳಕ್ಕೂ ತಿರುಗಿದೆ, ಸರಿಯಾದ ಮಾರ್ಗಕ್ಕೆ ದೇವರ ವಾಕ್ಯ ನಿಮ್ಮನ್ನು ನಡೆಸ್ಕೊಂಡು ಹೋಗ್ತದೆ. ಯೇಸುಸ್ವಾಮಿ ನಂಬಿದ ಮಕ್ಕಳು ಯಾವುದೇ ಕಾರಣಕ್ಕೆ ಎಡವಲಿಕ್ಕೆ ಅವಕಾಶ ಇಲ್ಲ. ದೇವರ ವಾಕ್ಯ ನಮ್ಮನ್ನು ನಡೆಸ್ಕೊಂಡು ಹೋಗ್ತದೆ. ಯಾಕಂದರೆ ನಾವು ದೇವರ ಸನ್ನಿಧಾನದಲ್ಲಿ ಸಮಯ ಕಳಿತೀವಿ. ನೀವು ಈ ಸಮಯ ಅದು ವ್ಯರ್ಥವಾಗಿ ಕಳೆಯುವುದಲ್ಲ, ಬದಲಿಗೆ ದೇವರ ಪ್ರಭಾವವನ್ನು ತುಂಬಿಕೊಳ್ಳುವ ಒಂದು ಸಮಯವಾಗಿದೆ. ಇಲ್ಲಿ ದೇವರ ವಾಕ್ಯ ಕೇಳುವ ಮೂಲಕ ನೀನು ನನಗೆ ಜೀವ ಮಾರ್ಗವನ್ನು ತಿಳಿಪಡಿಸಿವಿ. ನಿನ್ನ ಸಮ್ಮುಖದಲ್ಲಿ ಪರಿಪೂರ್ಣವಾದ ಸಂತೋಷ, ಸ್ವಲ್ಪ ಅಲ್ಪ ಸಂತೋಷ ಅಲ್ಲ, ಪರಿಪೂರ್ಣವಾದ ಸಂತೋಷ. ಅದಕ್ಕೆ ಪೌಲ ಹೇಳ್ತಾನೆ ಫಿಲಿಪ್ಪ ಪತ್ರಿಕೆಗೆ, ಯಾವಾಗಲೂ ಸಂತೋಷ ಪಡಿರಿ, ಎಡೆಬಿಡದೆ ಪ್ರಾರ್ಥಿಸಿರಿ. ಯಾವಾಗಲೂ ಸಂತೋಷ ತಿಳಿ ಹೇಳ್ತೇನೆ, ಸಂತೋಷ ಪಡುತ್ತಾನೆ ಇರಿ ಎಂಬುದಾಗಿ ಹೇಳಿದಂಥ ವ್ಯಕ್ತಿ ಇದ್ದ ಸ್ಥಳ, ಆ ಪತ್ರಿಕೆ ಬರೆಯುವಾಗ ಆತನು ಸೆರೆಮನೆಯಲ್ಲಿದ್ದ. ಸೆರೆಮನೆಯಲ್ಲಿ ಇದ್ದುಕೊಂಡು ಆತನು ವಿಶ್ವಾಸಿಗಳಿಗೆ, ದೇವರ ಮಕ್ಕಳಿಗೆ ಪತ್ರ ಬರೀತಾನೆ, ಸಂತೋಷ ಪಡ್ರಿ ಎಂಬುದಾಗಿ. ಯಾಕೆಂದರೆ ಆ ಸಂತೋಷವನ್ನು ಆತನು ಅನುಭವಿಸ್ತಾ ಇದ್ದಾನೆ. ಸೆರೆಮನೆ ಹೋಗಿದ್ದು ಯಾಕಾಗಿ? ಆತನು ದೇವರ ವಾಕ್ಯ ಸಾರುವ ನಿಮಿತ್ತವಾಗಿ, ದೇವರ ವಾಕ್ಯ ಸಾರುವ ನಿಮಿತ್ತವಾಗಿ ಹಿಂಸೆಗಳು, ಕಷ್ಟಗಳು, ಕಣ್ಣೀರುಗಳು ಬಂದರೆ ಅದಕ್ಕೆ ಸಂತೋಷ ಪಡ್ರಿ ಎಂದು ದೇವರ ವಾಕ್ಯ ಬರೆಯಲ್ಪಡಿದೆ. 6ನೇ ಅಧ್ಯಾಯ ಲೋಕನ ಸುವಾರ್ತೆಯಲ್ಲಿ ನಾವು ನೋಡ್ತೇವೆ, ನಿಮ್ಗೆ ಅಪಮಾನ, ನಿಂದೆ, ಪರಿಹಾಸ್ಯ ಬಂದರೆ ಸಂತೋಷ ಪಡ್ರಿ, ಕುಣಿದಾಡ್ರಿ ಎಂಬುದಾಗಿ ದೇವರ ನಿಮಿತ್ತವಾಗಿ ಬಂದರೆ. ಅದಕ್ಕೋಸ್ಕರ ಆತನು ತನಗೆ ಉಂಟಾದ ಅಪಮಾನವನ್ನು ಆತನು ಲೆಕ್ಕಕ್ಕೆ ತಗೊಳ್ಳಿಲ್ಲ.
ಆತನು ಹಣ ಆಸ್ತಿ ಅಂತಸ್ತವನ್ನು ಕಸವೆಂದೆಣಿಸಿದ ದೇವರ ವಾಕ್ಯವೇ ಶ್ರೇಷ್ಠ ಎಂದು ಎಣಿಸಿದಂಥ ಪೌಲ ಹೇಳ್ತಾನೆ ಯಾವಾಗಲೂ ಸಂತೋಷಪಟ್ಟರೆ ಎಂಬುದಾಗಿ. ಸರಿ, ಮನೆಯಲ್ಲೇ ಆತನಿಗೆ ಸಂತೋಷವಾಗಿರಬೇಕಾದರೆ ನಾವಿನ್ನೆಷ್ಟು ಸಂತೋಷ ಪಡಲಿಕ್ಕಿಲ್ಲ. ಯಾಕೆ ಸಂತೋಷ ಪಡಬೇಕು? ಸಂತೋಷ ಎಂಬುದು ವರವಾಗಿ ಕೊಡಲ್ಪಟ್ಟಿದೆ ನಮಗೆ. ನೀತಿವಂತ ಎಂಬ ವರ ಹೇಗೆ ನಮಗೆ ದೊರಕಿತೋ ಯೇಸುಸ್ವಾಮಿ ನಂಬುವ ಮೂಲಕ. ಲೋಕದಲ್ಲಿದ್ದ ನಾವು ಯೇಸುಸ್ವಾಮಿ ನಂಬುವ ಮೂಲಕ, ಅಂದರೆ ಯೇಸುಸ್ವಾಮಿ ನಮಗೋಸ್ಕರ ಈ ಲೋಕಕ್ಕೆ ನರಾವತರ ಎತ್ತಿ ಬಂದು ಕಲ್ವಾರಿ ಕುಳಿಯಲು ಆತನ ದೇಹವನ್ನೇ ಯಜ್ಞವಾಗಿ ಸಮರ್ಪಿಸಿ ನಮಗೋಸ್ಕರ ಬಾಸುಂಡೆ ಹೊಂದ್ಕೊಂಡು ನಮಗೋಸ್ಕರ ಆತನು ನಿಂದೆ ಅಪಹಾಸ್ಯವನ್ನು ಹೊಂದಿಕೊಂಡು ಆತನು ಸತ್ತು ಉಣಲ್ಪಟ್ಟು ಸತ್ರುವಿನ ದೇವರು ಆತನ ಮೂರನೇ ನಂಬಿತು ಎಬ್ಬಿಸಿದೆ ಎಂಬುದಾಗಿ ನಂಬಿ, ಹೃದಯದಲ್ಲಿ ನಂಬಿ, ಬಾಯಿಂದ ಯೇಸುವೆ ದೇವನ್ನು ಅರಿಕೆ ಮಾಡುವ ಮೂಲಕ ನಮಗೆ ರಕ್ಷಣೆ ಉಂಟಾಯಿತು. ನಂಬುವ ಮೂಲಕ ನೀತಿ ದೊರಕಿತು, ಬಾಯಿಂದ ಅರಿಕೆ ಮಾಡಿಕೊಂಡು ರಕ್ಷಣೆ ಉಂಟಾಯಿತು. ರಕ್ಷಣೆ ಹೊಂದಿದ ನಾವೆಲ್ಲರೂ ಸಹ ಅದೇ ಕ್ಷಣದಲ್ಲಿ ಪರಲೋಕದ ಸಕಲ ಆತ್ಮೀಯ ವರಗಳು ನಮಗೆ ಕೊಡಲ್ಪಟ್ಟಿದೆ. ಪರಿಶುದ್ಧಾತ್ಮನು ಅದೇ ಕ್ಷಣದಲ್ಲಿ ನಮ್ಮ ಒಳಗೆ ಬಂದು ವಾಸ ಮಾಡ್ತಾನೆ. ಆ ಪರಿಶುದ್ಧಾತ್ಮನ ಫಲ ಅದು ಪ್ರೀತಿ, ಸಂತೋಷ, ಸಮಾಧಾನ, ಕ್ಷಮೆದಮೆ, ಅನೇಕ ಸುಮಾರು ಏಳು ಫಲದ ಏಳು ಅಂಶಗಳಿದೆವು. ಅವೆಲ್ಲವೂ ಸಹ ದಾನವಾಗಿ ಕೊಡಲ್ಪಟ್ಟಿದೆ. ಅದಕ್ಕೋಸ್ಕರ ಸಂತೋಷಪಟ್ರಿ. ಸಂತೋಷ ಪಡುವಾಗ ಏನಾಗ್ತದೆ ಅಂದರೆ ಒಬ್ಬನಿಗೆ ನಾಚಿಕೆ ಆಗ್ತದೆ. ಯಾರು ವಿಶ್ವಾಸಿಗಳನ್ನ ದೇವ್ರ ಮಕ್ಕಳನ್ನು ಕೆಡಿಸಬೇಕು, ಇವರಿಗೆ ಕಾಯಿಲೆ ಬೀಳಿಸಬೇಕು, ಇವರಿಗೆ ಭಯಪಡಿಸಬೇಕು, ಇವರು ಸಂತೋಷವಾಗಿ ಇರಬಾರ್ದು, ಕುಂದಿಸಬೇಕೆಂಬುದಾಗಿ ಪ್ರಯತ್ನ ಪಡ್ತಾನೋ ಸೈತಾನ, ಅವನಿಗೆ ನಾಚಿಕೆ ಆಗ್ತದೆ. ನಾವು ಸಂತೋಷ ಪಡುವಾಗ ನಮಗೆ ಸಮಸ್ಯೆ ಇದ್ದರೂ ಸಹ ಸಂತೋಷ ಪಡಬೇಕು, ಕಾಯಿಲೆಯಲ್ಲಿ ಹಾದು ಹೋಗ್ತೂ ಸಹ ಸಂತೋಷ ಪಡಬೇಕು. ಕಾಯಿಲೆ ಇರುವುದು ದೇವರ ಉದ್ದೇಶ ಅಲ್ಲ, ಕಾಯಿಲೆಗೆ ಕಾರಣ ಆತನು ಸೈತಾನನೇ. ಆಲೋಚನೆಯನ್ನು ಕೊಡ್ತಾನೆ, ಭಯವನ್ನು ಹುಟ್ಟಿಸ್ತಾನೆ, ಇಮ್ಯಾಜಿನೇಷನ್ ಹಾಕ್ತಾನೆ. ಆ ಇಮ್ಯಾಜಿನೇಷನ್ ನಾನು ಮೆಡಿಟೇಟ್ ಮಾಡಿ ಅಂದರೆ ಧ್ಯಾನ ಮಾಡಿ ಮಾಡಿ ಅದನ್ನು ಹೊಂದ್ಕೊಳ್ಳದೆ ಹೊರತು ಇಲ್ಲ ಅಂದರೆ ಕಾಯಿಲೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಅದನ್ನು ನಾವು ತಳ್ಳಿಬಿಡಬೇಕು. ಹತ್ತಿಕೊಳ್ಳುವ ಪಾಪವನ್ನು ತಳ್ಳಿಬಿಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಸಿದ್ಧದಿಂದ ಓಡೋಣ. ಹನ್ನೆರಡನೇ ಅಧ್ಯಾಯ ನಾವು ಇಬ್ರಿಯ ಗ್ರಂಥದಲ್ಲಿ ನೋಡ್ತೇವೆ, ಒಂದೆರಡು ಮೂರು ವಚನ ಓದುವಾಗ ನೋಡ್ತೇವೆ. ಅದರಿಂದ ಸೈತಾನ ಹಾಕುವ ಆಲೋಚನೆ ಕಿವಿಗೊಡದೆ ದೇವರು ನಮ್ಮ ಪರವಾಗಿ ಏನು ಬರ್ತಾನೆ ಅದನ್ನು ನಾವು ಗಟ್ಟಿಯಾಗಿ ಹಿಡ್ಕೊಂಡು ಮುಂದೆ ಹೋಗಬೇಕು. ಇಲ್ಲಿ ಯಾಕೆಂದರೆ ದೇವರ ಸಿಂಧಾನದಲ್ಲಿ ಪರಿಪೂರ್ಣವಾದ ಸಂತೋಷವಿದೆ, ನಿನ್ನ ಬಲಗೆಯಲ್ಲಿ ಶಾಶ್ವತ ಭಾಗ್ಯ. ಪರಿಪೂರ್ಣ ಒಂದೇ ಅಲ್ಲ, ಶಾಶ್ವತ ಭಾಗ್ಯವಿದೆ. ಶುಭವು ಕೃಪೆಯು ನಮ್ಮನ್ನು ಸದಾಕಾಲ ಹಿಂಬಾಲಿಸ್ತದೆ. ಪ್ರಿಯ ದೇವಜನರೇ, ನೀವು ಸಾಮಾನ್ಯ ವ್ಯಕ್ತಿಗಳಲ್ಲ, ನೀವು ದೇವರ ವಿಶೇಷ ಪ್ರಜೆಗಳು, ದೇವರ ಆದುಕೊಂಡ ಜನಾಂಗವು, ರಾಜವಂಶಸ್ಥರು, ಯಾಜಕರು, ದೇವರ ಸ್ವಕೀಯ ಪ್ರಜೆಗಳಾಗಿದ್ದೀರಿ. ಪರಲೋಕ ರಾಜ್ಯದ ನೀವು ಅಂಬ್ಯಾಸಡರ್ಸ್, ರಾಯಭಾರಿಗಳಾಗಿದ್ದೀರಿ, ಅಧಿಕಾರವುಳ್ಳವರಾಗಿದ್ದೀರಿ. ನೀವು ನಿಮ್ಮ ಬಾಯಲ್ಲಿ ಅಧಿಕಾರ ಉಂಟು, ನೀವು ಮಾತಾಡುವ ಕಾರ್ಯಗಳು ನಡೀತವೆ, ನಿಮ್ಮ ಬಾಯಲ್ಲಿ ಸೃಷ್ಟಿಸುವ ಶಕ್ತಿ ಇದೆ. ನೀವು ಮಾತಾಡುವಾಗ ದೆವ್ವಗಳು ಬಿಟ್ಟು ಹೋಗ್ತವೆ, ನೀವು ಮಾತಾಡುವಾಗ ರೋಗಗಳು ಬಿಟ್ಟು ಹೋಗ್ತವೆ. ಆ ಅಧಿಕಾರ ನಿಮ್ಮ ಬಾಯಲ್ಲಿದೆ, ನಾವು ಅದನ್ನು ಗ್ರಹಿಸಿಕೊಳ್ಬೇಕು. ನಾವು ಏನಾಗಿದ್ದೀವಿ ಎಂಬುದಾಗಿ ಕ್ರಿಸ್ತೀಯ ಜೀವಿತ ನಡೆಸಬೇಕಾದರೆ ನಾವು ಕೆಲವು ಗುಣಗಳನ್ನು, ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟ ಕೆಲವು ಗುಣಗಳನ್ನು ಅಳವಡಿಸಿಕೊಂಡು ಹೋಗಬೇಕು. ಕ್ರಿಸ್ತೀಯ ಜೀವಿತ, ಯಶಸ್ವಿಯಾದ ಕ್ರಿಸ್ತ ಜೀವಿತ ನಡೆಸಿಕೊಂಡು ಬೇಕಾದರೆ ಲೋಕದಲ್ಲಿರುವ ಜನರ ರೀತಿಯಲ್ಲಿ ನಾವು ಇರಲಿಕ್ಕೆ ಆಗೋದಿಲ್ಲ. ದೇವರ ವಾಕ್ಯ ನಮಗೆ ಏನಾಯ್ತು, ಹೇಗೆ ನೀವು ಜೀವಿಸಬೇಕೆಂಬುದಾಗಿ ಹೇಳ್ತೀವಿ. ಅದನ್ನು ನಾವು ಪಾಲಿಸಿಕೊಂಡು ಹೋಗುವಾಗ ಅದ್ಭುತವಾದ ರೀತಿಯಲ್ಲಿ ನಾವು ಕ್ರಿಸ್ತೀಯ ಜೀವಿತ ನಡೆಸ್ಬೋದು. ಆಮೇಲೆ ಅನೇಕ ಜನರನ್ನು ದೇವರ ರಾಜ್ಯಕ್ಕೆ ನಾವು ಸೇರಿಸ್ಬೋದು. ನಾವು ಎಫೆಸ ಪತ್ರಿಕೆಯಲ್ಲಿ ನಾಲ್ಕನೇ ಅಧ್ಯಾಯದಲ್ಲಿ ಒಂದು ಕೆಲವು ವಚನ ನಾವು ಧ್ಯಾನ ಮಾಡೋಣ. ನಮ್ಮ ಕ್ರಿಸ್ತೀಯ ಜೀವಿತ ಅದು ಯಶಸ್ವಿಯಾಗಿ ನಾವು ನಡೆಸಬೇಕಾದರೆ ದೇವರು ಕೊಟ್ಟ ಕೆಲವು ಆಲೋಚನೆಗಳು, ವಾಕ್ಯಗಳು ನಾವು ಕೈಗೊಂಡು ನಡೆಯುವಾಗ ಅದ್ಭುತ ರೀತಿಯಲ್ಲಿ ನಾವು ನಮ್ಮ ಆತ್ಮೀಯ ಜೀವಿತ ನಡೆಸಲಿಕ್ಕೆ ಸಾಧ್ಯ ಉಂಟು. ಅವೆಲ್ಲ ಗುಣಗಳು ನಮಗೆ ಕೊಡಲ್ಪಟ್ಟಿದೆ, ಆದರೆ ಹಳೆಯ ಸ್ವಭಾವಗಳನ್ನು ನೀನು ತೆಗೆದುಬಿಡು ಎಂಬುದಾಗಿ ದೇವರು ವಾಕ್ಯ ಹೇಳ್ತೆ. ಹಳೆಯ ಸ್ವಭಾವಕ್ಕಾಗಿ ಸತ್ತಿದ್ದೀವಿ ನಾವು, ಕ್ರಿಸ್ತನಿಗಾಗಿ ನಾವು ಲೋಕಕ್ಕಾಗಿ ಸತ್ತಿದ್ದೀವಿ, ತಿರುಗಿ ಹುಟ್ಟಿದ್ದೀವಿ. ಕ್ರಿಸ್ತನ ಇನ್ನೂ ನಾವು ತಿರುಗಿ ಹುಟ್ಟಿದ ನಂತರ ಇನ್ನೂ ಜೀವಿಸುವುದು ನಾನಲ್ಲ, ಕ್ರಿಸ್ತ ನನ್ನನ್ನು ಜೀವಿಸ್ತಾನೆ ಎಂಬುದಾಗಿ ಪೌಲ ಗಲಾತ್ಯ ಪತ್ರಿಕೆ ಎರಡನೇ ಅಧ್ಯಾಯ ನಾವು 20ನೇ ವಚನದಲ್ಲಿ ನೋಡ್ತೀವಿ. ನಾವು ಪ್ರತಿಯೊಬ್ಬರು ನಾವು ಯೇಸುಸ್ವಾಮಿ ನಂಬುವಾಗ ಹಳೆಯ ಜೀವಿತಕ್ಕಾಗಿ ಸತ್ತೋಗಿದ್ದೀವಿ, ನಮ್ಮ ಲೌಕಿಕ ಜೀವಿತ ಸತ್ತೋಗಿದೆ. ಇನ್ನೂ ಬದುಕುವನು ನಾನಲ್ಲ, ಕ್ರಿಸ್ತನು ಬದುಕ್ತಾನೆ ಎಂಬುದಾಗಿ ಕ್ರಿಸ್ತನ ಸ್ವಭಾವ ನಾವು ಧರಿಸ್ಕೊಳ್ಬೇಕು. ಇಲ್ಲಿ ಎಫೆಸ ಪತ್ರಿಕೆಯಲ್ಲಿ ಕೆಲವು ವಚನಗಳು ನಾವು ನೋಡುವಾಗ 22ನೇ ವಚನದಿಂದ ನೋಡುವಾಗ ಯೇಸುವಿನಲ್ಲಿರುವ ಸತ್ಯೋಪದೇಶವು ಯಾವುದೆಂದರೆ ನೀವು ನಿಮ್ಮ ಹಿಂದಿನ ನಡತೆಯನ್ನು ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದುಹಾಕಿ ಬಿಡಬೇಕು, ಅದು ಮೋಸಕರವಾದ ದುರಾಸೆಗಳಿಂದ ಕೆಟ್ಟು ಹೋಗುವಂಥದ್ದು. ಸತ್ಯೋಪದೇಶಗಳನ್ನು
ಕೈ ಉನ್ನಡಿಬೇಕು. ದೇವ್ರ ವಾಕ್ಯವನ್ನು ಧ್ಯಾನಿಸುವಾಗ ಎಲ್ಲವೂ ಬರ್ತವೆ ನಮಗೆ. ಅದು ಕೇಳುವಾಗ, ಸತ್ಯ ಉಪದೇಶ ಕೇಳುವಾಗ ಹಿಂದಿನ ನಡತೆಗಳು ನಮ್ಮನ್ನು ಬಿಟ್ಟು ಹೋಗ್ತವೆ. ಯಾಕಂದರೆ ನಾವು ನೂತನ ಸೃಷ್ಟಿಯಾಗಿದ್ದೀವಿ. ಯಾರ್ಯಾರು ಕ್ರಿಸ್ತನಿದ್ದರೂ ಅಥವಾ ನೂತನ ಸೃಷ್ಟಿಯಾದನು, ಹಳೆಯದೆಲ್ಲ ಹೋಯಿತು, ಎಲ್ಲ ನೂತನವಾಯಿತು ಎಂಬುದಾಗಿ. ನೂತನ ಸೃಷ್ಟಿಗೆ ಆದ ನಮಗೆ ದೇವ್ರ ವಾಕ್ಯವನ್ನು ಸ್ವೀಕರಿಸ್ತಿರುವಾಗ ದಿನ ದಿನ ನಾವು ಶುದ್ಧಿಯಾಗ್ತಾ ಬಲ ಹೊಂತಾ ಹೋಗ್ತೇವೆ. ಹಳೆಯ ಯಾವುದಾದ್ರು ಸ್ವಭಾವಗಳಿದ್ದರೆ ಅವು ಹೋಗ್ತವೆ. ಹಳೆಯ ಸ್ವಭಾವವಾಗಿ ಇಲ್ಲಿ ಬರೆಯಲ್ಪಟ್ಟಿದೆ, ನೂತನ ಸ್ವಭಾವವನ್ನು ಧರಿಸಿಕೊಳ್ಳ್ರಿ, ಅಂದರೆ ರಿನ್ಯೂ ಆಗಿರಿ ಎಂಬುದಾಗಿ. ಈ ಸ್ವಭಾವವು ದೇವರ ಹೋಲಿಕೆಯ ಮೇರೆಗೆ ಅದು ಏನು ಮಾಡ್ತದೆ, ನಮ್ಮನ್ನು ದೇವರ ಹೋಲಿಕೆಗೆ ಕೊಂಡೊಯ್ತದೆ. ನೂತನ ಸ್ವಭಾವ ಹೋಲಿಕೆಯ ಮೇರೆಗೆ ನೀತಿಯುಳ್ಳದ್ದು ಆಗಿಯೂ ದೇವ ಭಯವುಳ್ಳದ್ದಾಗಿಯೂ ನಿರ್ಮಿಸಲ್ಪಟ್ಟಿದೆ. ನೂತನ ಸ್ವಭಾವ ದೇವರ ನೀತಿ ಮತ್ತು ದೇವರ ಭಯವುಳ್ಳದನ್ನು ಉಳ್ಳದಾಗಿದೆ. ಆದ ಕಾರಣ ಸುಳ್ಳಾರ್ದನ್ನು ಬಿಟ್ಟು, ಸುಳ್ಳು ಯಾರ್ದು, ಅದು ಸೈತಾನ ಆಸ್ತಿ. ಸೈತಾನ ಬಗ್ಗೆ ಬರೆಯಲ್ಪಟ್ಟಿದೆ, ಸೈತಾನನು ಸುಳ್ಳುಗಾರನು, ಸುಳ್ಳಿಗೆ ಮೂಲ ಪುರುಷನು. ಆದ್ದರಿಂದ ನಮ್ಮ ಜೀವಮಾನದಲ್ಲಿ ಯಾವ ಸುಳ್ಳು ಹೇಳಬಾರ್ದು. ನಷ್ಟ ಆದರೂ ಸಹ ನ್ಯಾಯ ತಪ್ಪಬಾರ್ದು, ನೀತಿ ತಪ್ಪಬಾರ್ದು. ಸುಳ್ಳು ನಮ್ಮದು ಅಲ್ಲ, ಅದನ್ನ ಬಿಟ್ಟುಬಿಡಿ. ವಿಶ್ವಾಸಿಗಳೆಲ್ಲರೂ ಬಿಟ್ಟುಬಿಡಿ. ಎಷ್ಟೇ ಲಾಭ ಆಗಲಿ, ಕೋಟಿಗಟ್ಟಲೆ ದುಡ್ಡು ಸಿಗಲಿ, ಸುಳ್ಳು ಹೇಳಬಾರ್ದು. ಸತ್ಯವನ್ನೇ ಹೇಳಬೇಕು, ಯಾವುದೇ ಪರಿಸ್ಥಿತಿ ಬರಲಿ. ಅದು ನಮ್ಮನ್ನು ನೂತನ ಸೃಷ್ಟಿಯ ಮಾಡಿದ ಆ ರೂಪದಲ್ಲಿ ನಮ್ಮನ್ನು ನಡೆಸ್ತದೆ. ಯಶಸ್ವಿಕರವಾದ ಕ್ರಿಸ್ತೀಯ ಜೀವಿತ ನಡೆಸಲಿಕ್ಕೆ ಅದು ನಮ್ಮನ್ನು ಬಲಪಡಿಸ್ತದೆ. ಮುಂದುವರ್ತೇವೆ. ಪ್ರತಿಯೊಬ್ಬನು ತನ್ನ ನೆರೆಯವರ ಸಂಗಡ ಸತ್ಯವನ್ನೇ ಆಡಲಿ. ಯಾಕೆಂದರೆ ನಾವು ಒಬ್ಬರಿಗೊಬ್ಬರು ಅಂಗಗಳಾಗಿದ್ದೇವಲ್ಲ. ಕೋಪ ಮಾಡಬೇಕಾದರೂ ಪಾಪ ಮಾಡಬೇಡ್ರಿ. ಸೂರ್ಯನು ಮುಳುಗೋದಕ್ಕಿಂತ ಮುಂಚೆ ನಿಮ್ಮ ಸಿಟ್ಟು ತಿರಲಿ. ಇದು ಬಹಳ ಮುಖ್ಯ. ಇದು ಸಾಮಾನ್ಯವಾಗಿ ಎಲ್ಲ ಮನುಷ್ಯರ ಹತ್ರ ಇರ್ತದೆ. ಕೋಪ ಅಂದರೆ, ಕೋಪ ಇಲ್ಲದ ಮನುಷ್ಯ ಲೋಕದಲ್ಲೇ ಇಲ್ಲ. ಜೀವಿದ್ದವನಿಗೆಲ್ಲ ಕೋಪ ಇದೆ. ಆದರೆ ದೇವರು ವಾಕ್ಯ ಹೇಳ್ತದೆ ಏನೆಂದರೆ, ವಿಶ್ವಾಸಗಳನ್ನು ನಾವು, ನೂತನ ಸೃಷ್ಟಿಗಳನ್ನು ನಾವು, ಕ್ರಿಸ್ತನ ಸ್ವಭಾವವನ್ನು ಧರಿಸಿಕೊಂಡು ನಾವು ಕ್ರಿಸ್ತನ ರೀತಿಯಲ್ಲಿ ನಾವು ಇರಬೇಕು. ಕ್ರಿಸ್ತನ ಯೇಸುವಿನಲ್ಲಿರುವ ಮನಸ್ಸು ನಿಮಗೂ ಇರಲಿ. ಫಿಲಿಪ್ಪ ಪತ್ರಿಕೆ 2:5 ವಚನ ಬರೆಯಬಿಟ್ಟಿದೆ. ಕ್ರಿಸ್ತನು ಆತನು ಸಿಟ್ಟು ಮಾಡಿದ್ದಾನೆ, ಎಲ್ಲಾದರೂ ಮಾಡಿದ್ದಾನೆ. ಮಾಡಿದ ಯಾಕಾಗಿ ಮಾಡಿದ್ದಾನೆ? ಆತನು ಮಾಡಿದ ನೀತಿಗಾಗಿ. ಆತನ ಆಲಯದಲ್ಲಿ ವ್ಯಾಪಾರ ಆಗೋದು ನೋಡಿ, ದನ ಕುರಿ ಪಾರಿವಾಳ ಮಾಡೋದು ನೋಡಿ, ಅಲ್ಲಿ ಆತನು ಸಿಟ್ಟು ಬಂತು. ಆತನು ಕೊರಡೆ ಮಾಡಿ ಅಲ್ಲಿಂದ ಎಲ್ಲರನ್ನು ಕೊರಡೆಯಿಂದ ಹೊರಡೋದು ಹೊರಗೆ ಹಾಕ್ತಾನೆ. ಬಿಸ್ನೆಸ್ ಮ್ಯಾನ್ಗಳನ್ನು, ದೇವರ ಆಲಯವನ್ನು ನೀವು ಕಳ್ಳರ ಕವಿ ಮಾಡಿದ್ರಿ ಎಂಬುದಾಗಿ. ಅದು ಒಂದು ಸರಿ ಆತನ ಸಿಟ್ಟು ಬಂದಷ್ಟೇ. ನಮ್ಮ ಈ ದೇವರ ಆಲಯ, ಮನುಷ್ಯ ಇದು ದೇವರ ಆಲಯ, ನಾವು ನೀವು ದೇವರ ಆಲಯ ಇದ್ದೇವೆ. ಇದರಲ್ಲಿ ಕಳ್ಳರ ಗವಿ ಆಗಿರುವ ಸುಳ್ಳು, ಕೋಪ, ಮೋಸ, ಕಳ್ಳತನ ಇವೆಲ್ಲ ಕಳ್ಳರ ಗವಿಗೆ ಸಂಬಂಧಪಟ್ಟಿದ್ದು. ಇವು ನಾವು ಕೊರಡೆಯಿಂದ ಹೊರಗೆ ಹಾಕಬೇಕು. ಸಿಟ್ಟು, ಸುಳ್ಳು ಇವೆಲ್ಲವೂ ಸಹ ಕೊರಡೆ ಹೊಡೆದು ಹೊರಗೆ ಹಾಕಬೇಕು. ಹೇಗೆ ಹೊರಗೆ ಹಾಕೋದು? ದೇವರ ವಾಕ್ಯ ಒಳಗೆ ಹೋಗುವಾಗ ಅವು ಹೊರಗೆ ಹೋಗ್ತವೆ. ಯಾರು ಕಷ್ಟಪಟ್ಟು ಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಈ ರಕ್ಷಣೆ ನಮ್ಮ ಸ್ವಂತ ಶ್ರಮದಿಂದ ಅಲ್ಲ, ಅದು ಉಚಿತಾರ್ಥ ವರ. ಆ ವರ, ಉಚಿತಾರ್ಥ ವರ ದೇವರಿಂದ ಕೊಡಲ್ಪಟ್ಟಿದ್ದು. ದೇವರ ಆತ್ಮ ನಮಗೆ ಯಾವಾಗ ಬಂದನೋ, ನಾವು ನೂತನ ಸೃಷ್ಟಿಯಾದ್ವಿ. ನಮ್ಮ ಹಳೆ ಸ್ವಭಾವ ಕಳಚಿ ಬಿತ್ತು. ಅದು ಪೂರ್ತಿಯಾಗಿ ಹೋಗಬೇಕಾದರೆ ದೇವರ ವಾಕ್ಯ ಎಂಬ ಜಲಸ್ನಾನ ಮಾಡಬೇಕು, ದಿವಸ ಪ್ರತಿನಿತ್ಯ ಮಾಡಬೇಕು. ಆಗ ಸಂಪೂರ್ಣವಾಗಿ ಹೋಗ್ತಾ ನೂತನ ಸೃಷ್ಟಿಯಾಗ್ತದೆ. ಈ ಒಂದು ಕೋಪ ಅನ್ನೋದು ಬಹಳ ಮನುಷ್ಯನ್ನು ಕೆಟ್ಟದಾಗಿ ನಡೆಸ್ಕೊಂಡು ಹೋಗ್ತದೆ. ಮುಂದೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಭಾಳ ಕೆಟ್ಟದ ಮಾರ್ಗಕ್ಕೆ ನಮಗೆ ನಡೆಸ್ಕೊಂಡು ಹೋಗ್ತದೆ. ಅದು ಅಪಾಯಕ್ಕೆ ಅದು ಒಡ್ಡುವುದಾಗಿದೆ. ಆದ್ದರಿಂದ ಅದನ್ನು ಕಂಟ್ರೋಲ್ ಮಾಡಬೇಕು. ದೇವರ ಆತ್ಮನಿಂದ ನಾವು ಕಂಟ್ರೋಲ್ ಮಾಡಬೇಕು. ಯಾಕೆಂದರೆ ಕೆಟ್ಟತನಕ್ಕೆ ಸೋತು ಹೋಗದೆ ಒಳ್ಳೆತನದಿಂದ ಕೆಟ್ಟತನದ ಸೋಲಿಸು ಎಂಬುದಾಗಿ ನಾವು ನೋಡ್ತೇವೆ. ರೋಮಾಪ್ರವೃತ್ತಿಗೆ 12:25 ವಚನದಲ್ಲಿ ನೋಡ್ತೇವೆ. ಕೆಟ್ಟತನ ಸೋತು ಹೋಗಬಾರ್ದು. ಕೋಪ ಅನ್ನೋದು ಅದೊಂಥರ ಎಷ್ಟು ಬೇಕು ಅಷ್ಟೇ ಇರಬೇಕು, ಅದಕ್ಕಿಂತ ಮಿತಿ ಮೀರಬಾರ್ದು. ಏನು ಅಷ್ಟು ಒಳ್ಳೆ ಕಂಟ್ರೋಲ್ ಆಗಿರಬೇಕು. ಕಂಟ್ರೋಲ್ ಆಗಿದ್ದರೆ ಭಾಳ ಒಳ್ಳೆಯದು. ಕೋಪ ಇರುವ ಸಂಗಡ ಜಾಸ್ತಿ ನಾವು ಸಾಹಸನೇ ಮಾಡಬಾರ್ದು. ಏನು ಕೋಪ ಇಷ್ಟನ್ನು ಸಾಹಸ ಮಾಡಬೇಡ. ದೇವ್ರ ವಾಕ್ಯ ಹೇಳ್ತದೆ ಏನು, ಅದನ್ನು ಕೆಡುಕಿ ಕಾರಣವಾದಿತ್ತು ಎಂಬುದಾಗಿ. ಕೆಡುಕಿ ಕಾರಣವಾಯಿತು ಅದನ್ನು ನಾವು ಕೋಪವನ್ನು ಅಣಗಿಸ್ಕೊಳ್ಬೇಕು. ಕೋಪದಿಂದ ಮನುಷ್ಯರು ಏನಾಗ್ಬೋದು? ನಾವು 2 ಪೂರ್ವಕಲತಂತ್ರದಲ್ಲಿ ಒಂದು ರಾಜನ ಬಗ್ಗೆ ಅಲ್ಲಿ ಬರೆಯಲ್ಪಟ್ಟಿದೆ. 26 ಒಂದು ರಾಜನ ಬಗ್ಗೆ, ಉಜ್ಜಿಯನ ಬಗ್ಗೆ ಬರೆಯಲ್ಪಟ್ಟಿದೆ. ಅದನ್ನು ಒಳ್ಳೆಯ ಮನುಷ್ಯ, ಎಲ್ಲಿವರೆಗೆ ಒಳ್ಳೆಯ ಮನುಷ್ಯ ಆಗಿದ್ದ, ಆತನಿಗೆ ಧರ್ಮೋಪದೇಶವನ್ನು ಬೋಧಿಸುವ ಯಾಜಕನು ಇರುವ ತನಕ ಆತನು ಒಳ್ಳೆಯ ಮನುಷ್ಯನಾಗಿದೆ. ಇಲ್ಲಿ ನೋಡ್ತೀವಿ ನಾವು 26:4 ಆತನ ತಂದೆ ಅಮಚ್ಚ, ಅವನು ತನ್ನ ತಂದೆಯಾದ ಅಮಚ್ಚನಂತೆ ಯೆಹೋವನ ಚಿತ್ತಾನುಸಾರವಾಗಿ ನಡೆದನು.
ದೇವ ಭಕ್ತಿಯನ್ನು ಬೋಧಿಸುತ್ತಿದ್ದ ಜಕರಿಯನ ಜೀವಮಾನದಲ್ಲಿ ಅವನು ದೇವರನ್ನು ಅವಲಂಬಿಸಿಕೊಂಡಿದ್ದನು ದೇವ ಭಕ್ತಿಯನ್ನು ಬೋಧಿಸುವ ಜಕರಿಯ ಜೀವಮಾನದಲ್ಲೆಲ್ಲ ಆತನು ದೇವರನ್ನು ಅವಲಂಬಿಸಿಕೊಂಡಿದ್ದನು ಹೀಗೆ ಅವಲಂಬಿಸಿಕೊಂಡಿದ್ದ ಕಾಲದಲ್ಲೆಲ್ಲ ದೇವರಾದ ಯೆಹೋವನು ಅವನನ್ನು ಅಭಿವೃದ್ಧಿಪಡಿಸಿದನು ಇದು ಸಿಂಪಲ್ ಲಾಜಿಕ್ ದೇವರನ್ನು ಅಂಟಿಕೊಂಡಿರುವವರೆಗೆ ಅವನ ಆಶೀರ್ವಾದ ಹೊಂದಿದ ಇವತ್ತಾದರೂ ಅಷ್ಟೇ ನೀವು ದೇವರನ್ನು ಎಷ್ಟು ಅವಲಂಬಿಸ್ತೀರಿ ಎಷ್ಟು ಆತನ ಮೇಲೆ ಭರವಸೆ ಇಡ್ತೀರಿ ದೇವರು ಕಲ್ವಾರಿ ಕುಜಲು ಮಾಡಿ ಮುಗಿಸಿದ ಕೆಲಸವನ್ನು ಆತನ ಕೃಪೆಯನ್ನು ಎಷ್ಟು ನಂಬ್ತೀರಿ ಅಷ್ಟು ಆಶೀರ್ವಾದ ಅಂತೀರಿ ಶಾಪ ಅಂತ ದೇವರು ಕೊಡಲ್ಲ ಅವನು ದೇವರು ಆಶೀರ್ವಾದನೇ ಆದರೆ ರಿಸೀವ್ ಮಾಡ್ಕೊಳ್ಳೋದು ನಿಮ್ಮ ಕೈಲಿದೆ ಎಷ್ಟು ನೀವು ಡಿಪೆಂಡ್ ಆಗ್ತೀರಿ ದೇವರಿಗೆ ಎಲ್ಲವೂ ನೀನು ಎಂಬುದಾಗಿ ಎಷ್ಟು ಯಾವಾಗ ಹೇಳ್ತೀರಿ ಆಗ ನಿಮ್ಮದೆಲ್ಲವನ್ನು ಆತನು ಕೊಡ್ತಾನೆ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತೋಗಪಡ್ರಿ ಅದರೊಟ್ಟಿಗೆ ಎಲ್ಲವೂ ಕೊಡಲ್ಪಡುವುದು ಈ ಮನುಷ್ಯ ಈ ರಾಜ ಉಜ್ಜಯ ಎಂಬ ರಾಜ ಆತನಿಗೆ ಜಕರಿ ಎಂಬ ಯಾಜಕನ ಕಾಲದಲ್ಲಿ ಆತನು ಧರ್ಮೋಪದೇಶನ ಬೋಧಿಸ್ತಿದ್ದ ಆತನು ಸತ್ಯ ಮಾರ್ಗದಲ್ಲಿ ಹೋಗ್ತಿದ್ದ ದೇವರು ಅವನೆಲ್ಲ ಕಾರ್ಯಗಳನ್ನು ಅಭಿವೃದ್ಧಿಪಡಿಸಿದನು ಬಲಿಷ್ಠ ರಾಜ ಆದ ಅವನು ಬಲಿಷ್ಠ ರಾಜ ಆದ ಕೈ ಹೆಚ್ಚುವುದು ಕೆಲಸ ಎಲ್ಲ ಸಫಲವಾಯಿತು ಯಾಕಂದರೆ ದೇವರ ಮಾರ್ಗದಲ್ಲಿ ನಡೆಸಿದ್ದ ದೇವರ ವಾಕ್ಯವನ್ನು ಬೋಧಿಸ್ತಿದ್ದ ಅದನ್ನು ಪ್ರಜೆಗಳೆಲ್ಲ ದೇವರ ಭಯಭಕ್ತಿಯಲ್ಲಿ ನಡೆಸ್ತಿದ್ದ ಹಾಗಾಗಿ ದೇವರು ಅವನ ರಾಜ್ಯವನ್ನು ವಿಸ್ತಾರ ಮಾಡಿದ ಬಲಿಷ್ಠವಾಗಿ ಮಾಡಿದ ಅವನ ಮುಂದಿನ ಪರಿಸ್ಥಿತಿ ಜಕರಿಯ ಎಂಬ ಪ್ರವಾದಿ ಅಂದರೆ ಯಾಜಕನು ಅದು ಕಾಲ ಆದ ನಂತರ ಏನಾಗ್ತದೆ ಇಲ್ಲಿ ನೋಡ್ತೇವೆ ಅದೇ ಅಧ್ಯಾಯ 26ನೇ ಅಧ್ಯಾಯ 1-2 ಪೂರ್ವಕೃತದಲ್ಲಿ ನೋಡ್ತೇವೆ 15ನೇ ವಚನ ಕೆಳಭಾಗ ನೋಡ್ತೇವೆ ಅವನು ಬಲಿಷ್ಠನ ಆಗುವವರೆಗೂ ದೇವರು ಆಶ್ಚರ್ಯವಾದ ಸಹಾಯವನ್ನು ಹೊಂದಿದನು ಬಲಿಷ್ಠನಾಗುವವರೆಗೂ ಅದ್ಭುತ ರೀತಿಯಲ್ಲಿ ಆತನು ಆಶೀರ್ವಾದ ಹೊಂದುವವರೆಗೂ ದೇವರ ಸಹಾಯವನ್ನು ಹೊಂದಿದನು ಬಲಿಷ್ಠನ ದೇವರ ಸಹಾಯವನ್ನು ಹೊಂದಿದನು ಅವನು ಕೀರ್ತಿ ದೂರದವರಿಗೆ ಹಬ್ಬಿತು ಶ್ರೇಷ್ಠ ವ್ಯಕ್ತಿಯಾದ ಬಲಿಷ್ಠನಾದ ಮನುಷ್ಯನಿಗೆ ಎಲ್ಲ ಬಂದ ಮೇಲೆ ನೆಕ್ಸ್ಟ್ ಬರೋದೇ ಅಹಂಕಾರ ಉಬ್ಬಿನಿಂದ ದೊಬ್ಬು ಎಂಬುದಾಗಿ ಏನು ಉಬ್ಬರಿಗೆ ಹೋಗಬಾರದು ಏನು ಆಶೀರ್ವಾದ ಹೊಂದೇವೆ ನಾವು ಅದು ದೇವರಿಂದ ಬಂತು ದೇವರ ತ್ರಾಣವುಳ್ಳ ಹಸ್ತಗಳಿಗೆ ತಗ್ಗಿಸಿಕೊಳ್ಳಿರಿ ಆತನು ತಕ್ಕ ಸಮಯ ನಿಮಗೆ ಮೇಲಕ್ಕೆ ತರ್ತಾನೆ ನಾನು ಕೋಪದ ಬಗ್ಗೆ ಮಾತಾಡಲಿಕ್ಕೆ ಹೋಗ್ತಾ ಇದ್ದೀನಿ ಕೋಪ ಏನು ಮಾಡುತ್ತೆ ಮನುಷ್ಯನಿಗೆಂಬುದಾಗಿ ಆತನು ಐಶ್ವರ್ಯವಂತನಾದ ಬಲಿಷ್ಠನಾದ ಸುತ್ತಮುತ್ತ ಎಲ್ಲ ರಾಜನನ್ನು ಆತನು ವಶ ಮಾಡಿಕೊಂಡು ಅಧೀನ ಮಾಡಿಕೊಂಡ ಬಲಿಷ್ಠನಾದ ಜಕರಿನ ಕಾಲದಲ್ಲಿ ವಾಕ್ಯ ಆತನಿಗೆ ಸಿಗುವ ತನಕ ಅವನು ಬಲಿಷ್ಠನಾದ ಬಲಿಷ್ಠನಾದ ಮೇಲೆ ಅವನೇನಾಯಿತು ಮುಂದೆ 16ನೇ ವಚನ ಆದರೆ ಆತನು ಅವನು ಬಲಿಷ್ಠನಾದ ಮೇಲೆ ಗರ್ವಿಷ್ಠನಾದನು ಗರ್ವ ಬಂತು ನಾನು ಅಂತ ಬಂತು ಏನು ಇದು ಬರಬಾರ್ದು ದೇವರಿಂದ ಆಯಿತು ಅಂತ ಹೇಳಿದರೆ ಇದೆಲ್ಲ ಗರ್ವ ಬರ್ತಿರಲಿಲ್ಲ ಅವನಿಗೆ ಬಲಿಷ್ಠ ಆದಮೇಲೆ ಎಲ್ಲ ನಂದು ಅಂತ ಏನು ಅಷ್ಟೊತ್ತಿಗೆ ಬೋಧಿಸುವಂಥ ಜಕರಿ ಆಲ್ರೆಡಿ ಆತನು ಸತ್ತೋಗ್ಬಿಟ್ಟಿದ್ದಾನೆ ಈಗ ಆ ಬೋಧನೆ ಇಲ್ಲ ಅವನಿಗೆ ಏನು ಆಲಯಕ್ಕೆ ಹೋಗುವುದಿಲ್ಲ ಕಡಿಮೆ ಆಗಿದೆ ದೇವರ ವಾಕ್ಯ ಕೇಳುವುದೆಲ್ಲ ಕಡಿಮೆ ಆಗಿದೆ ನಾನು ಎಂಬುದು ಸೈತಾನ ಆಲೋಚನೆ ಹೆಚ್ಚಾಗಿದೆ ಅಲ್ಲಿ ಏನಾಯಿತು ಆದರೆ ಅವನು ಬಲಿಷ್ಠನಾದ ಮೇಲೆ ಗರ್ವಿಷ್ಠನಾದನು ಭ್ರಷ್ಟನಾದನು ಗರ್ವಿಷ್ಠ ಮತ್ತೆ ಬಲಿಷ್ಠನಾಗಿ ನಂತರ ಭ್ರಷ್ಟನಾದನು ತನ್ನ ದೇವರಾದ ಯೆಹೋವನಿಗೆ ದ್ರೋಹಿಯಾಗಿ ಧೂಪವೇದಿಯ ಮೇಲೆ ತಾನೇ ಧೂಪ ಹಾಕಬೇಕೆಂದು ಯೆಹೋವನ ಆಲಯದೊಳಕ್ಕೆ ಹೋದನು ಭ್ರಷ್ಟ ಆದಮೇಲೆ ಏನು ಮಾಡ್ತಾನೆ ಯಾಜಕರ ಕೆಲಸ ಯಾಜಕ ಹೇಗೋ ಮಹಾಯಾಜಕ ಜಕರಿಯ ತೀರಿ ಹೋಗಿದ್ದಾನೆ ಈಗ ನಾನೇ ಯಾಜಕ ಹಾಕ್ತೀನಿ ಎಂಬುದಾಗಿ ಆಲಯಕ್ಕೆ ಧೂಪ ತಗೊಂಡು ಹೋಗ್ತಾನೆ ಆದರೆ ಉಳಿದ ಯಾಜಕರು ಹಿಂದಟ್ಟಿ ಬರ್ತಾರೆ ಆಗ ಹಳೆ ಒಡಂಬಡಿಕೆಯಲ್ಲಿ ಧರ್ಮಶಾಸ್ತ್ರ ಪ್ರಕಾರ ಯಾಜಕರ ಅನಾಯಿಂಟಿಂಗೆ ಬೇರೆ ರಾಜರ ಅನಾಯಿಂಟಿಂಗ್ ಅಭಿಷೇಕನೇ ಬೇರೆ ರಾಜ ಯಾರು ಇಟ್ಟಿದ್ರೆ ನಾವು ರಾಜ ಕೆಲಸ ಮಾಡ್ಕೊಳ್ಬೇಕು ಯಾಜಕನ ಕೆಲಸ ಅತಿ ಶ್ರೇಷ್ಠವಾದ ಕೆಲಸ ಆರೋನ ಸಂತಾನದವರೇ ಮಾಡಬೇಕು ಬೇರೆ ಯಾರು ಮಾಡೋಂಗಿಲ್ಲ ಅದು ಏನು ಇಸ್ರೇಲ್ರಲ್ಲಿ ಬೇರೆ ಯಾರು ಮಾಡೋಂಗಿಲ್ಲ ಮಹಾಯಾಜಕ ಮತ್ತು ಎಲ್ಲ ಯಾಜಕರು ಲೇವಿಯಿಂದನೇ ಬಂದವರು ಲೇವಿ ಸಂತಾನ ಒಂದು ಕುಲನೇ ಇದೆ ಅದಕ್ಕೆ ಆರಾಧನೆ ಮಾಡಲಿಕ್ಕೆ ಅವರಿಗೆ ಸಹಾಯ ಮಾಡಲಿಕ್ಕೆ ಆಲಯಕ್ಕೆ ಸಂಬಂಧಪಟ್ಟ ಎಲ್ಲ ಕೆಲಸ ಮಾಡಲಿಕ್ಕೆ ಒಂದು ಕುಲ ಲೇವಿ ಕುಲ ಇದೆ ಆ ಲೇವಿ ಕುಲಕ್ಕೆ ಅದೇ ಕೆಲಸ ದೇವರ ಆಲಯದಲ್ಲಿ ಕೆಲಸ ಮಾಡೋದು ಅದರಲ್ಲಿ ಶ್ರೇಷ್ಠ ಆದ ವ್ಯಕ್ತಿ ಯಾಜಕನಾಗೋದು ಉಪಯಾಜಕನಾಗೋದು ಸಹಾಯಾಜಕನಾಗೋದು ಉಳಿದವರೆಲ್ಲ ಸಹಾಯ ಮಾಡೋ ಸಹಾಯಕರು ದ್ವಾರಪಾಲಕರು ಎಲ್ಲ ಅವರೇ ಇರಬೇಕು ಆಲಯ ಸುತ್ತಲೂ ಬೇರೆ ಯಾರು ಇರೋಂಗಿಲ್ಲ ಲೇವಿ ಕುಲದವರೇ ಇರಬೇಕು ಆದರೆ ರಾಜ ಈತನು ಗರ್ಭಿಷ್ಠ ಆದಮೇಲೆ ನಾನು ಧೂಪ ಹಾಕ್ತೀನಿ ಎಂಬುದಾಗಿ ಆತನು ಹೋಗ್ತಾನೆ ಇದು ದೇವರಿಗೆ ವಿರೋಧವಾದ ಕಾರ್ಯ ಧೂಪ ಹಾಕಲಿಕ್ಕೆ ಅನಂಟಾದ ಯಾಜಕರಿದ್ದಾರೆ ಪ್ರತಿ ಒಬ್ಬ ವರ್ಷಕ್ಕೂ ಚೇಂಜ್ ಆಗ್ತಿರ್ತಾರೆ ಮಹಾಯಾಜಕರು
ಚೇಂಜ್ ಆಗ್ತಿರ್ತಾರೆ, ಏನು ಮಹಾಯಾಜಕರು ಬೇರೆ ಬೇರೆ ಚೇಂಜ್ ಆಗ್ತಿರ್ತಾರೆ, ಏನು ಅವರವ್ರ ಸರದಿ ಬಂದ ಕೂಡಲೇ ಅವ್ರು ಹೋಗ್ತಾರೆ, ಏನು ಬೇರೆಯವ್ರು ಬರ್ತಾರೆ, ಲೇವಿ ಕುಲದಲ್ಲೇ ಬರಬೇಕು, ಏನು ರಾಜ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಆತನು ರಾಜ ದೇವಾಲಯಕ್ಕೆ ಹೋಗಿ ನಾನು ಧೂಪ ಅರ್ಪಿಸ್ತೇನೆ, ದೇವರ ಆರಾಧನೆ ಮಾಡ್ತೇನೆ ಅಂತ ಹೋಗ್ತಾನೆ. ಇದು ಭ್ರಷ್ಟ, ಇದು ಗರ್ವ, ಕೋಪ, ಇವೆಲ್ಲ ಒಂದಕ್ಕೊಂದು ಲಿಂಕು. ಭ್ರಷ್ಟನಾದ, ಆಮೇಲೆ ದ್ರೋಹಿಯಾದ, ದೇವಾಲಯಕ್ಕೆ ನಾನೇ ಧೂಪ ಅರ್ಪಿಸಿದ ಹೋದ. ಮುಂದೇನಾಯ್ತು ನೋಡ್ರಿ, ಆಗ ಮಹಾಯಾಜಕನಾದ ಅಜರ್ಯನು, ಧೈರ್ಯಶಾಲಿಗಳಾದ 80 ಮಂದಿ ಇತರ ಯಾಜಕರು ಅರಸನ ಅದ ಉಜ್ಜಿಯನ ಹಿಂದೆ ಹೋಗಿ ಅವನೆದುರಿಗೆ ನಿಂತು ಅವನಿಗೆ, ಉಜ್ಜಿಯನೇ, ಯಹೋವನಿಗೋಸ್ಕರ ಧೂಪ ಹಾಕುವುದು ನಿನ್ನ ಕೆಲಸವಲ್ಲ, ಅದಕ್ಕೋಸ್ಕರ ಆರೋನ ಸಂತಾನದವರು ಯಾಜಕರು ಪ್ರತಿಷ್ಠಿತರಾಗಿದ್ದಾರೆ, ಪವಿತ್ರಾಲಯವನ್ನು ಬಿಟ್ಟು ಹೋಗು, ನೀನು ದ್ರೋಹಿ, ಇದಕ್ಕಾಗಿ ದೇವರು ಯಹೋವನಿಂದ ದೇವರಾದ ಯಹೋವನಿಂದ ನಿನಗೆ ಮಾನ ಉಂಟಾಗಲಾಗರು ಅನ್ನಲು, ಅವರು ಸರಿಯಾಗಿ ಹೇಳಿದ್ದಾರೆ. 80 ಜನ ಯಾಜಕರು ಹೋಗಿ, ಇದು ನಿನ್ನ ಕೆಲಸ ಅಲ್ಲ, ಆರೋನ ವಂಶದವರು ಮಾತ್ರ ಮಾಡಬೇಕಾದ ಕೆಲಸ, ನಿನ್ನ ಕೆಲಸ ಅಲ್ಲ, ನೀನು ಈ ಕೆಲಸ ಮಾಡಲಿಕ್ಕೆ ಮುಂದೆ ಬರೆದು ನೀನು ದ್ರೋಹಿಯಾಗಿದ್ದಿ, ಇದು ನಿನಗೆ ದೇವರಿಂದ ಮಾನ ಉಂಟಾಗುವುದಿಲ್ಲ, ಆಲಯ ಬಿಟ್ಟು ಹೋಗಿ ಎಂಬುದಾಗಿ ರಾಜನು ಹೇಳ್ತಾರೆ. ರಾಜ ಅಂದರೆ ಅವನಿಗೆಲ್ಲ ಅಧಿಕಾರ ಇದೆ, ಎಲ್ಲ ಅಧಿಕಾರ ಇದೆ, ಆದರೆ ಧೂಪ ಹಾಕುವ ಅಧಿಕಾರ, ಆಲಯದಲ್ಲಿ ಸೇವೆ ಮಾಡುವ ಅಧಿಕಾರ ಅವನಿಗಿರಲಿಲ್ಲ. ಆದರೆ ಆತನು ಮಾಡಲಿಕ್ಕೆ ಹೋಗ್ತಾನೆ, ಯಾವುದು ಅಧಿಕಾರ ಇಲ್ಲವೋ ಅಲ್ಲಿ ಆತನು ಮಾಡಲಿಕ್ಕೆ ಹೋಗ್ತಾನೆ. ಅಲ್ಲಿ ಯಾಜಕರು ಅಡ್ಡಿ ಮಾಡ್ತಾರೆ, ಅಡ್ಡಿ ಮಾಡುವಾಗ ಆತನು ಸುಮ್ಮನೆ ಇರಲ್ಲ, ಆತನು ಏನು ಮಾಡ್ತಾನೆ ನೋಡಿ, ಧೂಪ ಹಾಕೋದು ಅನ್ನಲು ಧೂಪ ಹಾಕಬೇಕೆಂದು ಕೈಯಲ್ಲಿ ಧೂಪಾರತಿಯನ್ನು ಹಿಡಿದಿದ್ದ ಉಜ್ಜಿಯನು ಕೋಪವುಳ್ಳವನಾದನು. ಅವನು ಯಹೋವನ ಆಲಯದ ಧೂಪವೇದಿಯ ಬಳಿ ನಿಂತುಕು ಯಾಜಕರನ್ನು ಸಿಟ್ಟಿನಿಂದ ಮಾತಾಡುತ್ತಿರುವಾಗ ಯಾಜಕರ ಸಮಕ್ಷಮದಲ್ಲೇ ಅವನ ಹಣೆಯಲ್ಲಿ ಕುಷ್ಠ ಹುಟ್ಟಿತು. ಯಾಜಕರಿನ ಜೊತೆಗೆ ಆತನು ವಾಗ್ವಾದ ಮಾಡ್ತಾನೆ. ಆತನಿಗೆ ಧರ್ಮಶಾಸ್ತ್ರ ಗೊತ್ತಿದೆ, ದೇವರ ವಾಕ್ಯದಲ್ಲಿ ಯಾರು ಯಾವ ಕೆಲಸ ಮಾಡಬೇಕು ಗೊತ್ತಿದೆ, ಯಾಜಕರ ಕೆಲಸ ಏನು, ರಾಜರ ಕೆಲಸ ಏನು ಎಲ್ಲ ಗೊತ್ತಿದೆ. ಗೊತ್ತಿದ್ದು ಸಹ ಆತನು ಹೋಗಬಾರದ ಸ್ಥಳಕ್ಕೆ ಹೋಗಿ, ದೇವರ ಪವಿತ್ರ ಹಾಲಕ್ಕೆ ಹೋಗಿ, ಯಜ್ಞಕ್ಕೆ ಧೂಪ ಹಾಕಬೇಕೆಂದು ಹೋಗೋ ನಿಮಿತ್ತವಾಗಿ ಯಾಜಕರು ಅಡ್ಡಿ ಮಾಡ್ತಾರೆ. ಕೋಪವುಳ್ಳನಾಗಿ ಆತನು ಮಾತಾಡುವ ಸಮಯದಲ್ಲಿ ಅದೇ ಕ್ಷಣದಲ್ಲಿ ದೇವರ ಕೋಪ ಅವನಲ್ಲಿ ಬರ್ತದೆ, ಅವನ ಮುಖದಲ್ಲಿ ಕುಷ್ಠರೋಗ ಬಂತು. ಅದೇ ಕ್ಷಣದಲ್ಲಿ ಕೋಪ ಎಲ್ಲಿ ಬರುತ್ತೆ, ಕೋಪ ಮಾಡಿದ್ರೆ ಅದಕ್ಕೋಸ್ಕರ ಅಲ್ಲಿ ಬರಲ್ಪಟ್ಟು ನಾವು ಓದ್ಕೊಂಬಂದ್ವಿ ಇದರಲ್ಲಿ ಎಫೆಸ್ಯ ಪತ್ರಿಕೆ 4:26 26 ಕೋಪ ಮಾಡಬೇಕಾದ್ರೂ ಪಾಪ ಮಾಡಬೇಡ ಎಂಬುದಾಗಿ. ಇವನು ಯಾಜಕರು ಹೇಳಿದ ತಕ್ಷಣ ವಾಪಸ್ ಬರಬೋದಿತ್ತು, ದೇವರ ಶಿಕ್ಷೆಯಿಂದ ಅವನು ತಪ್ಪಿಸಿದ್ದ. ಆದರೆ ನಾನು ರಾಜ, ನಾನು ಹೇಳ್ದಂಗೆ ಆಗಬೇಕು, ನನಗೆ ಹೇಳೋರು ಯಾರು, ಆದರೆ ಯಾಜಕರ ಸೇವೆ ಮಾಡಲಿಕ್ಕೆ ಬೇರೆಯಿದ್ದಾರೆ. ಇದು ಹಳೆ ಒಡಂಬಡಿಕೆ ವಿಷಯ, ಹೊಸ ಒಡಂಬಡಿಕೆ ಸಂಬಂಧ ಇಲ್ಲ. ಹೊಸ ಒಡಂಬಡಿಕೆ ಈ ಆಲಯ, ಈ ಆರಾಧನೆ, ಈ ಧೂಪ ಹಚ್ಚಿದು, ಯಜ್ಞ ಇವೆಲ್ಲವೂ ಸಹ ಯೇಸು ಕ್ರಿಸ್ತನು ಕಲ್ವಾರಿ ಕ್ರೂಜಿಯಲ್ಲಿ ಪ್ರಾಣ ಕೊಟ್ಟ ತಕ್ಷಣ ಅವೆಲ್ಲವೂ ಸ್ಟಾಪ್ ಆಯಿತು. ಆತನು ಒಂದೇ ಯಜ್ಞದಲ್ಲಿ ಎಲ್ಲರ ಪಾಪವನ್ನು ಆತನು ನಿವಾರಣೆ ಮಾಡಿದ. ಮಹಾಯಾಜಕ ಹೋಗಿ ಆಲಯದಲ್ಲಿ ಮಹಾಪರಿಶುದ್ಧ ಸ್ಥಳಕ್ಕೆ ವರ್ಷಕ್ಕೊಂದ್ಸರಿ ಆತನು ಸಕಲ ಇಸ್ರಾಯೇಲರ ಪಾಪ ಪರಿಹಾರಕ್ಕಾಗಿ ಮತ್ತು ತನ್ನ ಪಾಪ ಪರಿಹಾರಕ್ಕಾಗಿ ರಕ್ತ ತಗೊಂಡು ಹೋಗಿ ಆತನು ದೇವರ ಮುಂದೆ ಮಂಜುಷದ ಮೇಲೆ ರಕ್ತವನ್ನು ಪ್ರೋಕ್ಷಿಸಿ ಬರಬೇಕಾಯಿತು. ವರ್ಷಕ್ಕೊಂದ್ಸರಿ ಆತನು ಆ ದಾಟಿ ಎಂದರು ಪರದೆ ದಾಟಿ ಹೋಗಬೇಕಾಯಿತು. ಆ ಪರದೆ ದಾಟಿ ವರ್ಷಕ್ಕೊಂದೇ ಸರಿ ಹೋಗುದು. ಯೇಸುಸ್ವಾಮಿ ಕಲ್ವಾರಿ ಕ್ರೂಜಿಯಲ್ಲಿ ಪ್ರಾಣ ಬಿಟ್ಟ ಸಮಯದಲ್ಲಿ ಆ ಪರದೆ ಮೇಲಿಂದ ಕೆಳಗೆ ಎರಡು ಭಾಗವಾಯಿತು. ಮಹಾಪರಿಶುದ್ಧ ಸ್ಥಳಕ್ಕೆ ಹೋಗಲಿಕ್ಕೆ ಎಲ್ಲರಿಗೆ ಅವಕಾಶ ಉಂಟಾಯಿತು. ಇವತ್ತು ನಾವೆಲ್ಲರೂ ಮಹಾಯಾಜಕರೇ. ನಾವು ನೋಡ್ತೀವಿ ಇಬ್ರಿಯ ಗ್ರಂಥದಲ್ಲಿ, ಇಬ್ರಿಯ ಅಲ್ಲ, ಪೇತ್ರನ ಪುಸ್ತಕದಲ್ಲಿ 1 Peter 2:9 ವಾಕ್ಯ ಬರೆಯಲ್ಪಡಿದೆ, ನಾವಾದರೂ ದೇವರು ಆದುಕೊಂಡ ಜನಾಂಗವು ನಿಮ್ಮನ್ನು ಕತ್ತಲಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದ ಆತನ ಗುಣಾತೀಶಗಳನ್ನು ಪ್ರಚಾರ ಮಾಡುವರಾಗುವಂತೆ ದೇವರು ಆದುಕೊಂಡ ಜನಾಂಗವು ರಾಜವಂಶದ ಯಾಜಕರು ದೇವರ ಸ್ವಕೀಯ ಪ್ರಜೆಗಳು ಆಗಿದ್ದೀರಿ. ನಮ್ಮನ್ನು ಎಲ್ಲರನ್ನು ದೇವರು ಇವತ್ತೇನು ಮಾಡಿದ್ದಾನೆ, ರಾಜವಂಶಸ್ಥ ಯಾಜಕರು ಮಾಡಿದ್ದಾನೆ. ಹಳೆ ಒಡಂಬಡಿಕೆಯಲ್ಲಿ ಕೇವಲ ಆರುಣ ಸಂತನ ಲೇವಿ ಕುಲ, ಆರುಣ ಸಂತನ ಮಾತ್ರ ಯಾಜಕರು ಮಾಡಬೇಕಾಯಿತು, ಉದ್ಯೋಗ ಮಾಡಬೇಕಾಯಿತು. ಈಗ ಹಾಗಲ್ಲ, ಪ್ರತಿಯೊಬ್ಬ ವಿಶ್ವಾಸಿ, ಯೇಸುಸ್ವಾಮಿ ನಂಬಿದ ಪ್ರತಿಯೊಬ್ಬ ವಿಶ್ವಾಸಿ ಮಹಾಪರಿಶುದ್ಧ ಸ್ಥಳಕ್ಕೆ ಹೋಗಲಿಕ್ಕೆ ಅವಕಾಶ ಉಂಟು. ಪ್ರತಿಯೊಬ್ಬನು
ಆ ಒಂದು ಧರ್ಮಶಾಸ್ತ್ರ ಯೇಸುಸ್ವಾಮಿ ಕಲ್ವರಿಗೆ ಪ್ರಾಣ ಕೊಡುವ ಮೂಲಕ ಅಲ್ಲಿ ಎಂಡ್ ಆಯಿತು. ಈಗ ಕೃಪಾ ಕಾಲ, ಎಲ್ಲರೂ ಕೃಪೆ ಅಡಿಯಲ್ಲಿ ಬಂದಿದ್ದಾರೆ. ದೇವರ ಕೋಪ ಎಲ್ಲ ಯೇಸು ಕ್ರಿಸ್ತರ ಮೇಲೆ ಹಾಕಲ್ಪಡ್ತು. ನಮ್ಮ ಎಲ್ಲ ಪಾಪವನ್ನು ಆತನು ಹೊತ್ತುಕೊಂಡನು. ಇವತ್ತು ನಾವು ನೀವೆಲ್ಲ ದೇವರ ಕೃಪೆಗೆ ಪಾತ್ರರಾಗಿದ್ದೇವೆ. ನಾವು ದೇವರ ಸಮ್ಮುಖ ನಿಲ್ಲಲಿಕ್ಕೆ ನಾವು ಯೋಗ್ಯನಾಗಿ ದೇವರು ಮಾಡಿದ್ದಾನೆ. ಯೇಸುಸ್ವಾಮಿ ನಮ್ಮ ಪ್ರತಿಯೊಬ್ಬರು ನೀತಿವಂತರಾಗಿ ಮಾಡಿದ್ದಾನೆ. ರೈಟ್ ಸ್ಟ್ಯಾಂಡ್ ಬಿಫೋರ್ ಗಾಡ್, ದೇವರ ಮುಂದೆ ನಿಲ್ಲಲಿಕ್ಕೆ ಯೋಗ್ಯನಾಗಿ ದೇವರು ಮಾಡಿದ್ದಾನೆ ನಮಗೆ, ಯೇಸುಸ್ವಾಮಿ ನಂಬುವ ಮೂಲಕ. ಆದರೆ ಹಳೆ ಉಡುಮಿಕ್ಲು ಹಾಗಿಲ್ಲ, ಆತನಿಗೆ ಅಲ್ಲಿ ಧೂಪ ಹಾಕಲಿಕ್ಕೆ ಅವಕಾಶ ಇರಲಿಲ್ಲ. ಅವಕಾಶ ಇಲ್ಲದಿರೋ ಸಮಯದಲ್ಲಿ ಆತನು ಹಾಕಲಿಕ್ಕೆ ಹೋದ. ಆತನು ಸಿಟ್ಟುಗೊಂಡ ಯಾಜಕರ ಮೇಲೆ. ಅದೇ ಕ್ಷಣದಲ್ಲಿ ಅವನಿಗೆ ಆ ದೇವರ ಕೋಪ ಅವನ ಮೇಲೆ ಬಿತ್ತು. ತಕ್ಷಣ ಆತನು ಆತನ ಮುಖದ ಮೇಲೆ ಕುಷ್ಠರೋಗ, ಹಣೆಯಲ್ಲಿ ಕುಷ್ಠ ಹುಟ್ಟಿತು. ಮಹಾಯಾಜಕನಾದ ಆಚಾರ್ಯನು ಎಲ್ಲ ಯಾಜಕರು ಅವನನ್ನು ದೃಷ್ಟಿಸಿ ನೋಡಿದಾಗ ಅವನ ಹಣೆಯಲ್ಲಿ ಕುಷ್ಠ ಕಂಡುಬಂದರಿಂದ ಅವನನ್ನು ಶೀಘ್ರದಲ್ಲಿಯೇ ಅಲ್ಲಿಂದ ಹೊರಡಿಸಿದರು. ಯಹೋವನು ತನ್ನನ್ನು ಬಾಧಿಸನೆಂದು ಅವನಿಗೆ ತಿಳಿದರಿಂದ ಅವನು ಶೀಘ್ರವಾಗಿ ಹೊರಗೆ ಹೋದನು. ಉಜ್ಜಯನು ಜೀವದಿಂದಿರುವವರೆಗೂ ಕುಷ್ಠರೋಗಿಯಾಗಿದ್ದು ಯಹೋವನ ಆಲಯಕ್ಕೆ ಬಾರದಂತೆ ಬಹಿಷ್ಕೃತನಾದನು. ಅವನು ಕುಷ್ಠದ ದೆಸೆಯಿಂದ ಪ್ರತ್ಯೇಕ ಮನೆಯಲ್ಲಿ ವಾಸಿಸಬೇಕಾಯಿತು. ಒಂದು ಒಳ್ಳೆಯ ಮಹಾಪದವಿಯನ್ನು ಕಳ್ಕೊಂಡ, ರಾಜಸ್ಥಾನನು ಆತನಿಗೆ ಹೋಯಿತು. ಕೋಪ ಮನುಷ್ಯನಿಗೆ ಎಷ್ಟು ಕೇಡು ಉಂಟು ಮಾಡ್ತು ನೋಡಿ. ಆದ್ದರಿಂದ ಕೋಪ ಮಾಡಬೇಕಾದ್ರೂ ಪಾಪ ಮಾಡಬೇಡ. ವಿಶ್ವಾಸಗಳು ನಮಗೆ ಎಚ್ಚರ ಮಾಡೋದಾಗಿದೆ. ಅಂದ ಪ್ರಿಯ ದೇವ ಜನರೇ, ದೇವರ ಆಶೀರ್ವಾದ ನಮ್ಗೆ ಬರಬೇಕಾದರೆ ದೇವರ ಯೇಸುಸ್ವಾಮಿಯ ಸ್ವಭಾವವನ್ನು ಧರಿಸಿಕೊಳ್ಬೇಕು. ಕ್ರಿಸ್ತ ಯೇಸುವಿನ ಮನಸ್ಸು ನಮ್ಮಲ್ಲಿ ಇರಬೇಕು. ಆಗ ನಾವು ಎಲ್ಲ ವಿಷಯದಲ್ಲಿ ಯಶಸ್ವಿಕರ ಕ್ರಿಸ್ತೀಯ ಜೀವಿತ ನಡೆಸಲಿಕ್ಕೆ ನಮಗೆ ಸಾಧ್ಯ ಉಂಟು. ದೇವರ ವಾಕ್ಯವನ್ನು ಆಶ್ರಯಿಸಲಿ. ಇದುವರೆಗೆ ಯಾರಾದರೂ ಯೇಸುಸ್ವಾಮಿನ ಸ್ವಂತ ರಕ್ಷಣೆ ನೀವು ಅಂಗೀಕಾರ ಮಾಡಿಲ್ಲ ಅಂದರೆ ನಿಮಗೊಂದು ಒಳ್ಳೆಯ ಅವಕಾಶ. ಯೇಸುಸ್ವಾಮಿನ ಹೃದಯದಲ್ಲಿ ಆಹ್ವಾನ ಮಾಡಿರಿ, ಆತನು ಬರಲಿಕ್ಕಿದ್ದಾನೆ. ಯಾರಿಗೆ ಮನಸ್ಸುಂಟೋ ಅಂಥವ್ರು ಮಾತ್ರ ನನ್ನೊಂದಿಗೆ ಈ ಒಂದು ಅರಿಕೆ ಪ್ರಾರ್ಥನೆ ಮಾಡಿಕೊಳ್ಳ್ರಿ. ಪ್ರಾರ್ಥನೆ ಮಾಡಿಕೊಳ್ಳುವ ಸರ್ವಶಕ್ತನ ತಂದೆಯ ಪರಲೋಕದವರೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಸಮಯದಲ್ಲಿ ನಿನ್ನ ವಾಕ್ಯವನ್ನು ಕೇಳಿದ್ದೇವೆ ಸ್ವಾಮಿ. ಹೌದು, 2000 ವರ್ಷದಿಂದ ನೀನು ಪರಲೋಕದ ಸಕಲ ಈಶ್ವರನ ಬಿಟ್ಟು ಈ ಲೋಕಕ್ಕೆ ನರವತ ರೀತಿ ಬಂದು ಕಲ್ವಾರಿ ಕ್ರೂಶಲ್ಲಿ ನಿನ್ನ ದೇಹವನ್ನೇ ಸಜೀವಯಜ್ಞವಾಗಿ ಸಮರ್ಪಿಸಿದಿ. ನನ್ನ ಪಾಪಗಳನ್ನು ಹೊತ್ತುಕೊಂಡು, ನನ್ನ ಶಾಪಗಳನ್ನು ಹೊತ್ತುಕೊಂಡು, ನನ್ನ ರೋಗಗಳನ್ನು ನೀವು ಬಾಸುಂಡ ಮೂಲ ಹೊಂದುವ ಮೂಲಕ ಹೊತ್ತುಕೊಂಡು ತಿರಿಸಿದಿ. ಸತ್ತು ಹೊಣಲ್ಪಟ್ಟು ಮೂರಿಂದಲೇ ದೇವರು ನಿನ್ನ ಸತ್ತು ಮುತ್ತಿನ ಎಬ್ಬಿಸಿದನು ಎಂಬುದಾಗಿ ನಾನು ನಂಬುತ್ತೇನೆ. ಅಪ್ಪ, ನನ್ನೆಲ್ಲ ಪಾಪವನ್ನು ತೊಳೆದು ಶುದ್ಧಿ ಮಾಡಿದಕ್ಕಾಗಿ ಸ್ತೋತ್ರ. ನೀನೇನ ದೇವರು ಎಂಬುದಾಗಿ ಅರಿಕೆ ಮಾಡಿಕೊಳ್ತೇನೆ. ನನ್ನನ್ನು ಕರ್ತನೆ, ನಿನ್ನ ಮಗನಾಗಿ ಸ್ವೀಕರಿಸು. ನೀನು ವಾಗ್ದಾನ ಮಾಡಿದ ಪರಿಶುದ್ಧಾತ್ಮನನ್ನು ನಂಬಿಕೆಯಿಂದ ಹೊಂದಿಕೊಂಡಿದ್ದೇನೆ. ಈ ಪ್ರಾರ್ಥನೆಯನ್ನು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೆನ್. ಯಾರ್ಯಾರು ಈ ಪ್ರಾರ್ಥನೆ ಮಾಡಿದಿರಿ, ನೀವು ದೇವರ ಮಕ್ಕಳಾಗಿದ್ದೀರಿ. ನೀತಿವಂತ ಎಂಬ ವರವನ್ನು ದೇವರು ದಯಪಾಲಿಸಿದ್ದಾನೆ. ಪರಲೋಕದ ಸಕಲ ಆತ್ಮೀಯವರುಗಳಿಗೆ ನೀವು ಬಾಧ್ಯಸ್ಥರಾಗಿದ್ದೀರಿ. ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯಕ್ತಿಗಳು ನಿಮಗೆ ಸಂಧಿಸಲ್ಪಡಲಿ. ಸರಿಯಾದ ಸ್ವಸ್ಥ ಬೋಧನೆ ಮಾಡಿ ಸಭೆ ದೇವರು ಸೇರಿಸಲಿ. ನೀವು ಆಶೀರ್ವಾದ ನಿಧಿಗಳಾಗಿದ್ದೀರಿ. ತಿರುಗಿ ನಾಳೆ ದಿನ ಇದೇ ಸಮಯದಲ್ಲಿ ಇದೇ ಚಾನಲ್ನಲ್ಲಿ ಮತ್ತೆ ನಾವು ಭೇಟಿಯಾಗೋಣ. ಅಲ್ಲಿವರೆಗೆ ದೇವರು ನಿಮ್ಮನ್ನು ಸುರಕ್ಷಿತವಾಗಿ ಕಾದುಕಾಪಾಡಲಿ. ನೀವೆಲ್ಲರೂ ಆಶೀರ್ವಿಸಲ್ಪಟ್ಟರು. ಮೇ ಗಾಡ್ ಬ್ಲೆಸ್ ಯು. ಪ್ರೈಸ್ ದಿ ಲಾರ್ಡ್. ಶಾಲೋಮ್. ಥ್ಯಾಂಕ್ ಯು ಫಾರ್ ವಾಚಿಂಗ್ ಅಸ್. ಈ ಒಂದು ಕಾರ್ಯಕ್ರಮ ನೋಡಿದ ನಿಮ್ಮನ್ನು ಕೂಡ ನಾನು ಹೃದಯಪೂರ್ವಕವಾಗಿ ವಂದನೆ ಸಲ್ಲಿಸ್ತೇನೆ. ಪ್ರತಿದಿನ ಬನ್ನಿ, ವಾಕ್ಯವನ್ನು ಕೇಳಿರಿ. ಕೃಪೆಯ ಕ್ರಾಂತಿ ಈ ಕಾರ್ಯಕ್ರಮ ನಿಮ್ಮ ಜೀವಿತವನ್ನು, ನಿಮ್ಮ ಕುಟುಂಬವನ್ನು 100% ಮಾರ್ಪಡಿಸುವಂಥದ್ದಾಗಿದೆ. ಸೊ ಅಷ್ಟು ಮಾತ್ರ ಅಲ್ಲ, ಪ್ರತಿದಿನ ಬೆಳಗ್ಗೆ ಸರಿಯಾಗಿ 7:00 ಫೇಸ್ಬುಕ್ ಹಾಗೂ ಯೂಟ್ಯೂಬಲ್ಲಿ ಮಾರ್ನಿಂಗ್ ಡಿವೋಷನ್ ಎಂಬ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಡಾಕ್ಟರ್ ಸುದೀಪ್ ಡಿಮೆಲೋ ಈ ಒಂದು ಪೇಜ್ ಫೇಸ್ಬುಕ್ಕಲ್ಲಿ ಇದೆ ಹಾಗೂ ಯೂಟ್ಯೂಬಲ್ಲಿ ಕೂಡ ಚಾನಲ್ ಇದೆ. ಅದನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬಂದು ಭಾಗವಹಿಸಿರಿ. ದೇವರ ವಾಕ್ಯವನ್ನು ನಾವು ಕೇಳೋಣ. ನಮ್ಮ ಜೀವಿತ ನಿಮ್ಮ ಜೀವಿತ ಇದ್ದ ಹಾಗೆ ಇರುವುದೇ ಇಲ್ಲ. ಯು ಆರ್ ಬ್ಲೆಸ್ಡ್.